ಪ್ರಚಾರ ಚೆನ್ನಾಗಿ ನಡೀತಾ ಇದೆ. ರಾಮನಗರ ಜಿಲ್ಲೆ ಜೆ ಡಿ ಎಸ್ನ ಒಂದು ಭದ್ರಕೋಟೆ, ಇದರಲ್ಲಿ ಎರಡನೇ ಮಾತಿಲ್ಲ. ಈಗ ನಾವು ಬಿ ಜೆ ಪಿ ಜೊತೆ ಮೈತ್ರಿ ಆಗಿರೋದ್ರಿಂದ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಶತಾಯಗತಾಯವಾಗಿ ನಾವು ಗೆಲ್ಲಿಸಲೇಬೇಕಾಗಿದೆ. ಹಾಗೂ ಗೆಲ್ಲುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಆಮೇಲೆ ಯುವಕ ಮತ್ತು ಈ ಒಂದು ಜಿಲ್ಲೆಗೆ ನಮ್ಮ ಸನ್ಮಾನ್ಯ ದೇವೇಗೌಡರ ಅಪ್ಪಾಜಿಯವರು ಮತ್ತು ಕುಮಾರಣ್ಣರವರ ಕೊಡುಗೆಗಳು ಜನರಿಗೆ ಚೆನ್ನಾಗಿ ಗೊತ್ತಿದೆ. ಅದರಿಂದ ಅವರು ಒಂದು ಕುಡಿನ ಈ ಸಲ ಮತ್ತೆ ರಾಜಕಾರಣದಲ್ಲಿ ಅವ್ರನ್ನ ಉಳಿಸ್ಕೋಬೇಕು ಮತ್ತು ಯುವಕರಿಗೆ ಒಂದು ಅವಕಾಶ ಕೊಡಲೇಬೇಕು ಅನ್ನುವಂಥ ಒಂದು ಪಕ್ಷಾಂತರಿಗಳಿಗೆ ಒಂದು ಪಾಠ ಕಲಿಸಿ ಈ ಒಂದು ಚುನಾವಣೆಯಲ್ಲಿ ಯುವಕರಿಗೆ ಆದ್ಯತೆ ಕೊಡಬೇಕು ಅಂಥೇಳಿ ಎಲ್ಲ ಜನ ನಿರ್ಧಾರ. ಸೋತಿದ್ರಲ್ಲ ಸರ್ ನಿಖಿಲ್ ಕುಮಾರ್, ಅದು ಕುತಂತ್ರದಿಂದ ಸೋತಿದ್ದಾರೆ. ಹೋದ ಸಲ ಎಂ ಪಿನಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಆಗಿದ್ದಕ್ಕೆ ಅವ್ರ ಕುತಂತ್ರದಿಂದನೇ ನಾವು ಸೋತಿರೋದು. ಆಯ್ತಾ, ಅರ್ಥ ಆಯ್ತಾ? ಸೊ ಹೋದ ಸಲ ಎಲ್ಲನೂ ಅಷ್ಟೇ, ಕಾಂಗ್ರೆಸ್ಸಿನ ಈ ಮತ ಬ್ಯಾಂಕ್ ರಾಜಕಾರಣಗಳು ಮತ್ತು ಅವ್ರ ಕುತಂತ್ರ ರಾಜಕಾರಣಗಳಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಸೋತಿದ್ದಾರೆ. ಆದರೆ ಆ ಜನ ಈ ಸಲ ಅರ್ಥ ಮಾಡ್ಕೊಂಡಿದ್ದಾರೆ, ಈ ಸಲ ಹಾಗಾಗಲ್ಲ. ಯಾಕಂದರೆ ಈ ಸಲ ಯಾರು ಏನು ಪಕ್ಷಾಂತರಿಗಳು ಏನು ಅವಕಾಶವಾದಿಗಳು ಯಾರು ಯುವಕರಿಗೆ ಒಂದು ಅವಕಾಶ ಕೊಡಲೇಬೇಕು ಅಂಥೇಳಿ ಕ್ಷೇತ್ರದ ಜನ ನಾವೀಗ ಚಾಮರಾಜನಗರದಿಂದ ನಮ್ಮ ಮಂಜುನಾಥ್ರವರ ಅಣ್ಣೂರವರ ಜೊತೆ ಬಂದಿದ್ದೀವಿ. ಅವರು ಎಮ್ ಎಲ್ ಎ ಅವ್ರ ಜೊತೆ ಬಂದು ನಾವು ಪ್ರಚಾರ ಮಾಡ್ತಾ ಇದ್ದೀವಿ ಇಲ್ಲಿ. ಸೊ ಎಲ್ಲ ಕಡೆ ವಾತಾವರಣ ನೋಡ್ತಾ ಇದ್ದೀವಿ. ಸೊ 100% ಯಾವುದೇ ಇದಿಲ್ಲದೆ ಬಹುಮತದಿಂದ ನಾವು ಗೆಲ್ತಾ ಇದ್ದೀವಿ. ಎಲ್ಲೋ ಒಂದ್ ಕಡೆ ಎಸ್ ಸಿ ಪಿ ಯೋಗೇಶ್ವರ್ ಅವರು ಎನ್ ಡಿ ಎ ಮೈತ್ರಿಕೂಟದಲ್ಲಿದ್ರು, ಈಗ ಅವರ ವಿರುದ್ಧವೇ ಮತಯಾಚನೆ ಮಾಡುವಂತಹ ಸಂದರ್ಭ ಬಂದಿದೆ. ನಿಜ, ಅದು ನಮ್ಮ ಇದು ಪಕ್ಷದ ಒಂದು ಸಿದ್ಧಾಂತ. ಒಂದು ಅವರು ಅವಕಾಶಕ್ಕಾಗಿ ಪಕ್ಷವನ್ನು ಬಿಟ್ಟು ಹೋಗಿರೋದು. ನಾವು ಜೆ ಡಿ ಎಸ್ ಇಲ್ಲಿ ಇತ್ತು, ಅದರಿಂದ ಜೆ ಡಿ ಎಸ್ಗೆ ನಮ್ಗೆ ಬೇಕು ಟಿಕೆಟು ಅಂತ ನಾವು ಕೇಳೋದ್ರಲ್ಲಿ ನಮ್ಮ ಧರ್ಮ ಇದೆ. ಸೊ ಅದಕ್ಕೋಸ್ಕರ ಎರಡು ಸೀಟ್ಗಳನ್ನು ಬಿ ಜೆ ಪಿಗೆ ಬಿಟ್ಟು ನಾವು ಒಂದು ಸೀಟು ನಾವು ಗೆದ್ದಿರುವಂಥದ್ದು, ಅದು ಕುಮಾರಣ್ಣನವರ ಒಂದು ಸೀಟನ್ನು ನಾವು ಕೇಳೋದ್ರಲ್ಲಿ ತಪ್ಪಿಲ್ಲ. ಸೊ ಅವ್ರು ನಮ್ಮ ಜೊತೆ ಇದ್ದು ನಮ್ಮನ್ನು ಬೆಂಬಲಿಸ್ತಾರೆ ಅನ್ನುವಂಥ ಒಂದು ಅವಕಾಶ ಇತ್ತು. ಆದರೆ ಬೇರೆ ಜೆ ಡಿ ಎಸ್ ಇಂದ ಸ್ಪರ್ಧೆ ಮಾಡಿ ಅಂತ ಹೇಳಿದ್ವಿ ನಮ್ಮ ಚಿಹ್ನೆನಲ್ಲಿ. ಯಾಕಂದರೆ ಚಿಹ್ನೆ ಉಳಿಸ್ಕೋಬೇಕಾಗಿದೆ ನಾವು. ನಮ್ಮ ಈ ರಾಮನಗರ ಜಿಲ್ಲೆಯಲ್ಲೇ ನಮ್ಗೆ ಚಿಹ್ನೆ ಇಲ್ಲ ಅಂದಮೇಲೆ ಇನ್ನು ನಾವು ಏನು ಮಾಡೋದು? ಸೊ ಅದರಿಂದ ನಾವು ಅವರು ಒಂದು ಅವಕಾಶಕ್ಕಾಗಿ ಪಕ್ಷವನ್ನು ಬಿಟ್ಟು ಹೋಗಿದ್ದಾರೆ, ಅದು ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಅದರಿಂದ ನಮಗೆ ಮತ ಕೊಡ್ತಾರೆ ಈ ಸಲ. ಓಕೆ, ಎಲ್ಲ ಒಂದು ಕಡೆ ಕಾಂಗ್ರೆಸ್ನ ಗ್ಯಾರಂಟಿಗಳು ಏನಾದರೂ ಇಲ್ಲಿ ತೊಂದರೆ ಕೊಡುತ್ತಾ? ಗ್ಯಾರಂಟಿಗಳು ಈಗಾಗಲೇ ಫೇಲ್ಯೂರ್ ಆಗಿದೆ. ಅದು ನೀವು ಯಾವುದೇ ಗೃಹಲಕ್ಷ್ಮಿ ತಗೋಬೋದು, ಕೇಶ ಇದ್ರದ್ದು ಬಸ್ನ ಶಕ್ತಿ ಯೋಜನೆ ಇರ್ಬೋದು, ಮತ್ತು ನಿರುದ್ಯೋಗ ಸಮಸ್ಯೆಗಳು, ಯಾವುದೂ ಸಕ್ಸಸ್ ಆಗಿಲ್ಲ. ಗ್ಯಾರಂಟಿ ನಿಂತು ಸುಮಾರು ಓದಿನೇ ತಿಂಗಳುಗಟ್ಟಲೇ ಆಗ್ಬಿಟ್ಟಿದೆ. ಅದರಿಂದ ಅದ್ರ ಬಗ್ಗೆ ಜನ ಯಾರೂ ಮನ್ನಣೆ ಕೊಡೋದಿಲ್ಲ. ಆಮೇಲೆ ಇವೆಲ್ಲ ಮೋಸ ಅಂತಲೂ ಗೊತ್ತಾಗಿದೆ. ಯಾವುದೇ ಅಭಿವೃದ್ಧಿ 2 ವರ್ಷ ಆಯಿತು ಬಂದು ಸರ್ಕಾರ ಬಂದು ಇನ್ನೂ ಟೇಕ್ ಆಫೇ ಆಗಿಲ್ಲ. ಎಲ್ಲೂ ಅಭಿವೃದ್ಧಿಗಳು ಕೆಲಸ ಆಗ್ತಾ ಇಲ್ಲ, ಗ್ಯಾರಂಟಿನೂ ನಡೀತಾ ಇಲ್ಲ. ಸುಮ್ಮನೆ ಇವರು ಬೋಗಸ್ ಮಾಡ್ಕೊಂಡು ತಿರುಗ್ತಾ ಇದ್ದಾರೆ, ಜನಗಳ ಕಣ್ಣಿಗೆ ಮೊನ್ನೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗಲೇ ಮೊನ್ನೆನೇ ನೋಡಿ 500 ಕೋಟಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಎಲ್ಲಿ ಕೊಟ್ಟಿಗೆ ಸಾಧ್ಯ ಆಗಿದೆ? ಕಾಂಗ್ರೆಸ್ನ ಎಮ್ ಎಲ್ ಎಗಳೇ ಇವತ್ತು ಬೈಕ ತಿರುಗ್ತಾ ಇದ್ದಾರೆ ಸಿ ಎಮ್ನ. ನೀವು ಕೊಡಲಿಲ್ಲ ಅಂತ ಹೇಳಿದ್ರೆ ನಾವು ಆತ್ಮಹತ್ಯೆ ಮಾಡ್ಕೋತೀವಿ ಅಂದ್ಬಿಟ್ಟು ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು, ಜೆ ಡಿ ಎಸ್ ಬಿ ಜೆ ಪಿ ಹೇಳ್ತಾ ಇಲ್ಲ. ಅದರಿಂದ ಅಭಿವೃದ್ಧಿ ಶೂನ್ಯ ಆಗಿದೆ, ಗ್ಯಾರಂಟಿ ವರ್ಕೌಟ್ ಆಗಲ್ಲ. ಜನ ಕುಮಾರಣ್ಣವರ 2 ಬಾರಿ ಏನು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಮಾಡಿದಂಥ ಕೆಲಸ ಕಾರ್ಯಗಳು ಅವ್ರ ಕೈ ಹಿಡಿತವೆ ಅಂತಕ್ಕಂಥ ವಿಶ್ವಾಸ ಇದೆ. ಓಕೆ, ಎಲ್ಲೋ ಒಂದು ಕಡೆ ಹೊರಗಿನವರು ವರ್ಸಸ್ ಇಲ್ಲಿಯವರು ಅನ್ನುವಂಥ ಮಾತು ಕೇಳ್ಬರ್ತಾ ಇದೆ. 1985 45 ವರ್ಷಗಳ ಕಾಲ ಇಲ್ಲಿ ರಾಜಕಾರಣ ಮಾಡಿರುವಂಥ ಕುಟುಂಬ, ಅದು ಹೇಗೆ ಹೊರಗಡೆ ಆಗೋರಾಗ ಸಾಧ್ಯ? ಸೊ ಇಲ್ಲೇ ಹುಟ್ಟಬೇಕು ಅನ್ನೋದೊಂದು ಬಂದು ಬಿಟ್ಟರೆ ಬೇರೆ ಎಲ್ಲ ಅವ್ರ ಕಾರ್ಯಗಳನ್ನು ಅವ್ರ ಎಲ್ಲ ಕೊಡುಗೆಗಳನ್ನು ಈ ಜಿಲ್ಲೆ ಕೊಟ್ಟಿದ್ದಾರೆ, ಜಿಲ್ಲಾ ಮಾಡಿದ್ದಾರೆ, ಎಲ್ಲನೂ ಅವರ ರಾಜಕಾರಣನೇ ಸಂಪೂರ್ಣವಾಗಿ ಅವ್ರ ಕುಟುಂಬದ ಇಲ್ಲಿ ನಡೆದಿರೋದ್ರಿಂದ ಈ ಒಂದು ಕಾನ್ಸೆಪ್ಟ್ ವರ್ಕೌಟ್ ಆಗಲ್ಲ. ಜನರಿಗೆ ಒಂದು ಮಣ್ಣು ಎರಚೋದಕ್ಕೋಸ್ಕರ ಅದನ್ನು ತಗೊಂಡು ಬರ್ತಾ ಇದ್ದಾರೆ ಅಷ್ಟೇ ಅವರು. ಇಲ್ಲಿನ ಸ್ಥಳೀಯರು ಹೇಳೋದೇನು ಅಂತಂದ್ರೆ ಲಾಸ್ಟ್ ಒಂದು 3 ದಿನದಲ್ಲೇ ಆಟ ಶುರು ಆಗುತ್ತೆ ಅನ್ನೋದು. ಅದೇ ಹಣದ ಹಣ ಅಧಿಕಾರದ ಎಲ್ಲನೂ ನಾವು ಬಳಸ್ತೀವಿ ಅನ್ನೋದನ್ನು ಅವ್ರು ಹೇಳ್ಕೋಬೋದು, ಆದರೆ ಜನ ಅದಕ್ಕೆಲ್ಲ ಈ ಸಲ ಉತ್ತರ ಕೊಡ್ತಾರೆ. ಓಕೆ, ಕೊನೆಯದಾಗಿ ಏನು ಹೇಳೋಕೆ ಇಷ್ಟಪಡ್ತೀರಾ? ಏನಿಲ್ಲ, ನಾನು ಸಾಮಾನ್ಯವಾಗಿ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡೋದು ಈ ಒಂದು ಕ್ಷೇತ್ರದ ಜನರಿಗೆ ಏನಂದರೆ ಈ ಒಂದು ಕುಡಿನ ಈ ದೇವೇಗೌಡರ ಒಂದು ಕೊಡುಗೆಗಳನ್ನು ಮತ್ತು ಕುಮಾರಣ್ಣನವರ ಕೊಡುಗೆ ಮತ್ತು ಜನತಾ ಪರಿವಾರ ಮತ್ತು ಜೆ ಡಿ ಎಸ್ಸಿನ ಒಂದು ಕೊಡುಗೆಗಳನ್ನು ಮನಗಟ್ಟು ಈ ಸಲ ಈ ಒಂದು ಯುವಕನ ಅವಕಾಶ ಕೊಡಲೇಬೇಕು. 2 ಸಲ ಸೋಲಿಸಿದರೆ ಜನ ಅದರಿಂದ ಬೇಸತ್ತು. ಈ ಸಲ ಕೊನೆಯದಾಗಿ ಅವ್ರನ್ನ ಒಂದು ಅವಕಾಶ ಕೊಟ್ಟರೆ ಮುಂದೆ ಈ ಕ್ಷೇತ್ರಕ್ಕೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಒಂದು ಒತ್ತಾಯ.